ಮೊದಲನೇ ದಿವಸದ ದೇವಿ ಜಗನ್ಮಾತೆ ಚಂದ್ರಗಂಟೆ ಬಂದು ರೂಪಣ ಭೂಮಿಗೆ ದರ್ಶನ ಕೊಡುವ ಪುಣ್ಯದ ಗಲಿಗೆ ಈ ಪುಣ್ಯದ ಗಲಿಗೆ ನಾಡೋರ್ಮೆ ಆದಿ ನಾಡ ಹಬ್ಬದ ಆಚರಣೆ ಮಾಡ್ಕೊಂಡು ಪ್ರತಿ ವರ್ಷ ದುರ್ಗಾಪನಿಷದಲ್ಲಿ ಇದ್ದಿಲ್ಲ ನವರಾತ್ರಿ ಉತ್ಸವ ಪ್ರಾತಃ ಕಾಲ ಭಜನೆ ಉತ್ಸವ ಮಧ್ಯಾಹ್ನ ವಿಶೇಷ ಪೂಜೆ ಮಧ್ಯಾಹ್ನ ಅನ್ನದಾನ ಬಯ್ಯ ಪ್ರತಿಪಾದ ಬಲ ಅಲಂಕಾರ ಆದಿ ಐದು ಭಜನೆ ಕೀರ್ತನ ಅನ್ನದಾನ ನಿರಂತರ ಹೊರಂಬ ದಿನಲ ಕಾಣಿದ ರಾತ್ರಿ ಮುಟಾಪುಣ್ಯ ಪ್ರತಿ ಒಂದು ಕಾರ್ಯಕ್ರಮಗಳ ದೇವಿನ ಜಗನ್ಮಾತನ ಅನುಗ್ರಹ ಬಗೆಯನವಾದಿ ಇನ್ನಿತ ಆ ದಿವಸ ದೀಪ ಪ್ರಜ್ವಲನೆ ಮುಖಾಂತರವಾದ ನೂತನವಾದ ಮದುವೆಯಂಚಿನ ನವ ದಂಪತಿರಾಯನಂಚಿನ ಹರ್ಷಿತ್ ಕುಮಾರ್ ಬೊಕ್ಕ ರಶ್ಮಿತಾವಣ್ಯ ಅನುಗ್ರಹ ಮಂದಿರ ಅಂಚಿನ ಇನ್ನಿತ ನವರಾತ್ರಿ ಪೂಜೆನೆ ದಕ್ಷಿತೆ ಪ್ರೇಮ್ ಡುಬಾಯಿ ಪ್ರೇಮ್ ಶೋಭಿಕ್ ಡುಬಾಯಿ ಅದರ ಪ್ರಕಾರವಾದ ಇಂಥ ದಿವಸ ಪೂಜಾ ಪುರಸ್ಕಾರ ಅನ್ನದಾನ ಐದು ಬೊಕ್ಕ ಭಜನೆ ಕೀರ್ತನೆಗೆ ಇನ್ನಿತ ದಿವಸ ದ್ವಾರಕಾ ನಗರ ಕೊಲ್ಯ ಮೈಕಲಿಗಾ ದೇವಿ ಅನುಗ್ರಹ ಬಗ್ಗೆ ಮೂಜನ ದಿವಸದ ಪೂಜಾ ಪುರಸ್ಕಾರ ಭಜನಾ ಕೀರ್ತನೆ ಪರಿಪೂರ್ಣವಾದ ಸ್ವೀಕಾರವಂತು ದೀಪ ಪೊತ್ತೈನ ಗಲಿಗೆಡು ಗೋಧೋಲಿ ಲಗ್ನ ಮುಹೂರ್ತ ಈ ಗೋಧೋಲಿ ಲಗ್ನ ಮುಹೂರ್ತ ದೀಪ ಪೊತ್ತನ್ನು ಕೊಡ್ತದೆ ಆ ದೇವಿ ಜಗನ್ಮಾತೆ ಕಗ್ಗತ್ತಲಿನ ನಿವಾರಣೆ ಮಂತು ಕೊಡ್ದು ಊರ್ದ ದೇಶದ ಮಾತ ಕತ್ತಲಿನ ನಿವಾರಣೆ ಮಂತು ಕೊಡ್ದು ದೇಶಗಿಡಿ ಬೆಳಕನ್ನು ಕೊಡ್ದು ಇಡೀ ಜನತೆಗೆ ದೇಶದ ಜನಕ್ಕೆ ಸದ್ಗತೆ ಸಂಪೂರ್ಣ ಅನುಗ್ರಹ ಫಲಪ್ರಾಪ್ತಿ ಮಂತ್ಲಿ ಬಂದು ಜಗನ್ಮಾತೆ ನಮಗೆ ಸರ್ವದೇವಿ ಜಗನ್ಮಾತ ಸರ್ವಮಂಗಲವಾಂಗಲಿ ಶ್ರೀಶರಣಿ ತ್ರಯಂಬಕಿ ನಾರಾಯಣ ಚಂದ್ರಗಂಟ ದೇವಿ ಜಗನ್ಮಾತ ಪರಮೇಶ್ವರ ನವರಾತ್ರಿ ಪ್ರೀತ್ಯಾರ್ಥಾದಿ ಅನುಗ್ರಹ ಫಲಪ್ರಾಪ್ತಿರಸ್ತು ದೇವಿ ಜಗನ್ಮಾತ ಪರಮೇಶ್ವರಿ
ಅಮ್ಮ
Thank you.